subscribe to our channel and press the bell button for latest educational videos. ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ಗೌಡರ್, ಪಕ್ಷಿ ಪ್ರೇಮಿ. ಸ್ನೇಹಿತರೆ, ಇವತ್ತಿನ ದಿವಸ ಭಾಳ ಒಂದಷ್ಟು ವಿಶಿಷ್ಟವಾದ ಪಕ್ಷಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅವು ನಮ್ಮ ಪ್ರಕೃತಿಯಲ್ಲಿ ಮತ್ತು ಪ್ರಕೃತಿಯಲ್ಲಿರುವಂಥ ಒಂದಿಷ್ಟು ವ್ಯವಸ್ಥೆಗಳಲ್ಲೇ ಅವು ಹೇಗೆ ತಮ್ಮ ಜೀವನವನ್ನು, ತಮ್ಮ ಆಹಾರವನ್ನು ಪಡಿತಾವೆ ಅನ್ನೋದನ್ನು ಒಂದು ಕೆಲವು ಪಕ್ಷಿಗಳ ಒಂದು ಉದಾಹರಣೆಯಾಗಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಎರಡು ಥರದ ಪಕ್ಷಿ. ಈ ಪಕ್ಷಿಗೆ ಬೀ ಈಟರ್ ಜಾತಿಯ ಪಕ್ಷಿಗಳು ಅಂತಾರೆ. ಬೀ ಈಟರ್ ಅಂದರೆ ಹುಳಗಳನ್ನು ತಿಂತಾವೆ. ಭಾಳಷ್ಟು ಪಕ್ಷಿಗಳು ಹುಳ ಉಪ್ಪಡಿಗಳ ಮೇಲೆ ಜೀವನ ಮಾಡ್ತಾವೆ. ಈ ಪಕ್ಷಿಗಳ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲರೂ ನೋಡಿರ್ತೀರಿ ಈ ಹಸಿರು ಪಕ್ಷಿಯನ್ನು, ನೀವು ಕಾಣ್ತಾ ಇದ್ದಿರಲ್ಲ, ಇದನ್ನೆಲ್ಲರೂ ನೋಡಿರ್ತೀರಿ. ಅದು ಎಲ್ಲಿ ನೋಡಿನಿ ಅಂಥೇಳಿ ಸ್ವಲ್ಪ ನೆನಪು ಮಾಡ್ಕೊಳ್ಳೋಕ್ಕಾದ್ರೆ ಯಾರಿಗೂ ನೆನಪೇ ಬರೋಲ್ಲ. ಹಾಗಾದರೆ ಆ ಸ್ಥಳದ ಸ್ವಲ್ಪ ಮಾಹಿತಿ ನಾನು ನಿಮಗೆ ಕೊಟ್ಟರೆ ನಿಮಗೆ ಏನಪ್ಪ ಅಂತಂದ್ರೆ ಅದರ ಬಗ್ಗೆ ಹೆಚ್ಚಿನ ಏನಪ್ಪ ಅಂದ್ರೆ ಚಿತ್ರಣ ನಿಮ್ಮ ಮುಂದೆ ಬರ್ತದೆ. ಬಹುಶಃ ಈ ಟಿವಿ ವಿಡಿಯೋ ನೀವು ನೋಡ್ಲಿಕ್ಕತ್ತಿದ್ರೆ, ಬಹುಶಃ ಮನೇಲಿ ಕೂತ ನೀವು ನೋಡಕತ್ತಿದ್ರೆ ಏನೂ ಮಾಡಬೇಡ್ರಿ. ನಿಮ್ಮ ಮನೆ ಮುಂದೆ ಏನಪ್ಪ ಅಂದ್ರೆ ಮುಂಚೆ ಬಾಗಿಲು ಎದುರು ಗೇಟು, ಗೇಟ್ ಎದುರು ಲೈಟಿನ ಕಂಬ, ಲೈಟಿನ ಕಂಬದಲ್ಲಿ ನಾಲ್ಕು ತಂತಿ. ನೀವೇನಾದ್ರೂ ಬಂದು ಆ ಹೊರಗಡೆ ಬಂದು ಆ ಲೈಟಿನ ಕಂಬದ ತಂತಿಯನ್ನು ನೋಡಿಬಿಟ್ರೆ ಈ ಪಕ್ಷಿಯಲ್ಲಿ ಕುಂತಿರ್ತದೆ. ಈ ಲೈಟಿನ ಕಂಬದಲ್ಲಿ ಈ ಪಕ್ಷಿ ಕುಂತದ್ದು ನೋಡಿದರೆ ಎಸ್ಪೆಷಲಿ ಮನೆಯಲ್ಲಿ ಹೆಣ್ಮಕ್ಳು ಭಾಳ ಖುಷಿ ಆಗಬೇಕು. ಯಾಕೆ ಅಂತಂದರೆ, ನೀವು ಮನೆಯೊಳಗೆ ನಿಮ್ಮ ಮನೆ ಕಸ ಹೊಡೆದ ಮೇಲೆ ಫಿನಾಯ್ಲ್ ಹಾಕಿ ಕಲ್ಲು ಒರೆಸ್ತಿರಲ್ಲ, ಅದನ್ನು ಮಾಡೋ ಅವಶ್ಯಕತೆ ಇಲ್ಲ ಸರಿ. ಯಾಕಂತಂದ್ರೆ ಈ ಪಕ್ಷಿ ನಿಮ್ಮ ಮನೆ ಮುಂದೆ ಯಾಕೆ ಕುಂತಿರ್ತದೆ ಅಂದ್ರೆ, ಒಂದೂ ನೊಣ ಮನೆ ಒಳಗೆ ಬರಲಾರ್ದಂಗೆ ಗಬಕ್ ಗಬಕ್ ಗಮ್ತ ಅವ್ನು ನುಂಗ್ತಾ ಕುಂತಿರ್ತದೆ. ಈ ಪಕ್ಷಿ ಹೆಸರು ಕನ್ನಡದಲ್ಲಿ ಹಸಿರು ನೊಣ ಹಿಡುಕ ಅಥವಾ ಜೇನು ಹಿಡುಕ ಅಂತೇಳಿ, ಇಂಗ್ಲೀಷ್ನಲ್ಲಿ ಇದಕ್ಕೆ ಗ್ರೀನ್ ಬೀ ಈಟರ್ ಅಂತ ಹೇಳ್ತೀವಿ. ಈ ಪಕ್ಷಿ ಒಂದು ದಿವಸಕ್ಕೆ ಅದು ಬದುಕಬೇಕಂದ್ರೆ ಅಟ್ಲೀಸ್ಟ್ 300-400 ಇಂಥ ನೊಣಗಳನ್ನು, ಹುಳ ಹುಪ್ಪಡಿಗಳನ್ನು ತಿಂದು ಬದುಕಬೇಕು. ನೀವು ಹೇಳ್ರಿ, ಆ ಪಕ್ಷಿ ಇರಬೇಕೋ ಇರಬಾರ್ದು? ಎಸ್, ಸೇಮ್ ಅದೇ ಪಕ್ಷಿ, ಆದರೆ ಬಣ್ಣ ನೀಲಿ. ಹಾಗಾದ್ರೆ ಸರ್, ಇದು ನಿಮ್ಮನ್ನು ನಮ್ಮ ಲೈಟಿನ ಕಂಬದ ತಂತಿ ಮೇಲೆ ಕುಂತಿರ್ತದ? ಇಲ್ಲ. ಈ ಪಕ್ಷಿಯನ್ನು ನೀವು ನೋಡ್ಬೇಕಂದ್ರೆ ಸ್ವಲ್ಪ ಈ ಫಾರೆಸ್ಟ್ ಇರುವಂಥ ರೇಂಜ್ಗೆ ಹೋಗ್ಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಸಮೀಪದ ದಾಂಡೇಲಿ ಫಾರೆಸ್ಟ್ ಅಂತ ತಿಳ್ಕೊಳ್ರಿ. ನಿಮ್ಮ ಪ್ರಶ್ನೆ ಬರ್ತದೆ, ಸರ್ ಮತ್ತು ಈ ದಾಂಡೇಲಿ ಫಾರೆಸ್ಟ್ನಲ್ಲಿ ಹುಳಗಳು ಇರುವುದಲ್ಲ, ನೊಣಗಳು ಇರುವುದಿಲ್ಲ, ಮತ್ತು ಈ ಪಕ್ಷಿ ಏನು ತಿಂತದೆ? ಆ ಪಕ್ಷಿ ಈ ಬೀ ಈಟರ್ ಮತ್ತೊಂದು ತಿಂತದೆ. ಏನು? ಏನಪ್ಪ ಅಂತಂದ್ರೆ ಜೇನು ನೊಣಗಳನ್ನು ತಿಂತದೆ. ನಿಮ್ಮ ಪ್ರಶ್ನೆ ಬರ್ತದೆ, ಸರ್ ನಿಮ್ಮ ಪಕ್ಷಿ ಇದೆ ಅಷ್ಟೇ, ಒಂದು ಚಿಕ್ಕ 3 ಬಟನ್ ಅಷ್ಟು ನಿಮ್ಮ ಪಕ್ಷಿ ಅದ, ಮತ್ತು ಅದು ಜೇನುನ ಹೆಂಗೆ ತಿಂತದೆ? ಸರ್ ಭಾಳಷ್ಟು ಫಾರೆಸ್ಟ್ನಲ್ಲಿ ಹೆಜ್ಜೇನು ಇರ್ತಾವೋ, ಆ ಹೆಜ್ಜೇನು ಏನಪ್ಪ ಅಂತಂದರೆ ಒಂದು 4 ಬಂದು ನಿಮ್ಮ ಪಕ್ಷಿ ಕಡಿದ್ಬಿಟ್ರೆ ನಿಮ್ಮ ಪಕ್ಷಿ ಸತ್ತ ಹೋಗ್ತದೆ ಅಂತ ನಿಮ್ಮ ಪ್ರಶ್ನೆ. ಹೌದು, ಅವು ಏನಾದ್ರು ಬಂದು ಕಡಿದ್ರೆ ಸತ್ತ ಹೋಗ್ತದೆ. ಆದರೆ ಈ ಪಕ್ಷಿ ಎಷ್ಟು ಶಾಣ ಇರ್ತದಂದ್ರೆ, ಅದು ಆ ನೊಣಗಳನ್ನು ಟ್ಯಾಕಲ್ ಮಾಡಿ ಜೇನು ಹುಳ ತಿನ್ನೋದನ್ನು ಒಂದು ಏನಪ್ಪ ಅಂತಂದ್ರೆ ಎಕ್ಸ್ಪರ್ಟೈಸ್ ಮಾಡಿಕೊಂಡಿದೆ. ಹೇಗೆ ನೋಡ್ರಿ, ಈ ಫಾರೆಸ್ಟ್ ಒಳಗೆ ದೊಡ್ಡ ಜೇನು ಹುಟ್ ಇತ್ತು ಅಂತ ಹೇಳ್ಕೊರಿ. ಈ ಪಕ್ಷಿ ಏನು ಮಾಡ್ತದೆ, ಆ ಜೇನು ಹುಟ್ಟಿನ ಏನಪ್ಪ ಅಂತಂದ್ರೆ ಒಂದು ಸ್ಥಳ ನೋಡಿದ ತಕ್ಷಣ ಆ ಜೇನು ಹುಟ್ಟಿನಿಂದ ಒಂದು 500 ಮೀಟರ್ನಷ್ಟು ದೂರ ಅಂದರೆ ಹಿಂದೆ ಬರುತ್ತೆ. ಹಿಂದೆ ಬಂದು ಅಲ್ಲಿಂದ ಸ್ಪೀಡಾಗಿ ಬಂದು ಆ ಜೇನು ಹುಟ್ಟಿಗೆ ತನ್ನ ಚುಂಚದಿಂದ ತಿವಿದು ಹೋಗಿ ಅಡಿಕೊಂಡು ಕುಂತುಬಿಡ್ತದೆ. ಅವಾಗ ಏನಾಗ್ತದೆ ಜೇನು ಹುಟ್ಟಿನಲ್ಲಿ? ಯಾರೋ ಬಂದರು ನಮ್ಮನ್ನ ಏನಪ್ಪ ಅಂತಂದ್ರೆ ನಮ್ಮ ಜೇನು ಹುಟ್ಟಿ ತೊಂದರೆ ಕೊಟ್ಟಿದ್ದಾರೆ, ನಡ್ರಿ ಅವನ್ನೆಲ್ಲರೂ ಕರೆದು ಬಡವ್ರು ಅಂತೇಳಿ ಬರ್ರನ್ನ ಎಲ್ಲ ಜೇನು ಹುಳ ಮೇಲೆ ನೋಡೋ ಥರ ಯಾರೂ ಕಾಣೋದಿಲ್ಲ, ಯಾಕಂದರೆ ಈ ಪಕ್ಷಿ ಅಡಿಕೊಂಡು ಕುಂತುಬಿಟ್ಟಿರ್ತದೆ. ಹಾಗಾದ್ರೆ ಯಾರೋ ಬಂದಪ್ಪ ಅಂದ್ರೆ ಸಣ್ಣ ಹುಡುಗರು ಬಂದು ಕಲ್ಲು ಒಗೆದು ಹೋಗಿರ್ಬೇಕು, ಒಂದು ಕೆಲಸ ಮಾಡೋಣ. ಏನು? ಮತ್ತೆ ನಾವು ನಮ್ಮ ಏನಪ್ಪ ಅಂದ್ರೆ ಮನೆಗಳಿಗೆ ಸೇರಿ ನಮ್ಮ ಕೆಲಸ ನಾವು ಮಾಡೋಣಂತ ನೆಕ್ಸ್ಟ್ ಟೈಮ್ ಸಿಕ್ಕಾಗ ನಾವು ನೋಡಿದ್ರೆ ಆಗ್ತವು ಅಂತೇಳಿ ಮತ್ತೆ ಏನಪ್ಪ ಅಂತಂದ್ರೆ ತಮ್ಮ ಗೂಡಿಗೆ ಬಂದು ರೀಸೆಟ್ಲ್ ಆಗಿತ್ತು. ಈ ರೀಸೆಟಲ್ ಟೈಮ್ನಾಗ ಆ ಜೇನು ಹುಳಗಳಲ್ಲೇ ಸ್ವಲ್ಪ ನೋಡಿ ಆ ಗ್ರೂಪ್ ಬಿಟ್ಟು ಅಂದರೆ ಉಡಾಳಿರ್ತಾವಲ್ಲ ಅದರಲ್ಲೇ, ಯಾರೋ ಅಂತೇಳಿ ನಾನು ಒಂದು ಸ್ವಲ್ಪ ಮುಂದೆ ಹೋಗಿ ನೋಡೇ ಬಿಡ್ತೀನಿ ಅಂತೇಳಿ ಮುಂದೆ ಬಂದಿರ್ತಾವಲ್ಲ, ದೂರ ಬಂದಿರ್ತಾವಲ್ಲ ಈ ಗ್ರೂಪ್ ಬಿಟ್ಟು, ಅದನ್ನು ಈ ಪಕ್ಷಿ ನೋಡ್ಕೊಂಡು ಕುಂತಿರ್ತದೆ. ಅಕಸ್ಮಾತ್ ಯಾವುದಾರ ಜೇನು ಹುಳ ಗ್ರೂಪ್ ಬಿಟ್ಟು ದೂರ ಬಂದುಬಿಡ್ತಂದ್ರೆ ಅದನ್ನು ಹೋಗಿ ಈ ಪಕ್ಷಿ ಸಕ್ ಅಂತ ಕ್ಯಾಚ್ ಮಾಡ್ತದೆ. ಕ್ಯಾಚ್ ಮಾಡಿ ಏನು ಮಾಡ್ತದೆ? ತಿಂತದಂತ ತಿಳ್ಕೊಂಡೇ ರೀ.
ಅದು ನಿಮ್ಮ ಕಿಶಾಣೆ ಅದ. ಆ ಪಕ್ಷಿ ಏನು ಮಾಡ್ತಿರ್ತ, ಆ ಜೇನು ಹುಟ್ಟು ಏನು ನೋಡಿರ್ತದಲ್ಲ, ಆ ಜೇನು ಹುಟ್ಟಿನ ಸಮೀಪ ಒಂದು ಸರ್ವೆ ಮಾಡಿರ್ತದೆ. ಏನು ಈ ಜೇನು ಹುಟ್ಟಿನ ಸಮೀಪ ಎಲ್ಲಿ ಜಾಲಿಕಂಟೆ ಮುಳ್ಳದಾವು, ಕ್ಯಾಕ್ಟಸ್ ಗಿಡದ ಮುಳ್ಳದಾವು, ಮುಳ್ಳಿನ ಗಿಡಗಳನ್ನು ನೋಡಿಟ್ಟಿರ್ತದೆ. ಯಾವಾಗ ಈ ಜೇನು ಹುಟ್ಟು ಜೇನು ಹುಳನ ಇದು ಹಿಡಿತದಲ್ಲ, ಹಿಡಿದ ತಕ್ಷಣ ಹೋಗಿ ಆ ಜೇನು ಹುಳನ ಮುಳ್ಳಾಗಿ ಹೋಗಿ ಚೊಚ್ಚಿ ಬರ್ತದೆ. ಮತ್ತೆ ಬರ್ತದೆ, ಮತ್ತೆ ಹಿಡಿತದೆ, ಮಚ್ಚುತ್ತೆ. ಮತ್ತೆ ಬರ್ತದೆ, ಮತ್ತೆ ಹಿಡಿತದೆ, ಮಚ್ಚುತ್ತಿರ್ತದೆ. ನೀವು ಹೇಗೆ ಸೂಜಿ ಒಳಗೆ ಮುತ್ತು ಪುನಸ್ಸಿರಲ್ಲ, ಹಂಗೆ ಈ ಮುಳ್ಳಾಗಿ ಹೋಗಿ ಈ ಜೇನು ಹುಳನ ಇದು ಚುಚ್ಚಿ ಬರ್ತದೆ. ನಿಮ್ಮ ಪ್ರಶ್ನೆ ಬರ್ತದೆ, ಸರ್ ಅದು ಹಂಗ್ಯಾಕೆ ಮಾಡ್ತದೆ, ಅದು ಯಾಕೆ ಹಂಗೆ ಮಾಡ್ತದೆ ಅಂದ್ರೆ, ನೋಡಿ ಈಗ ಈ ಜೇನು ಹುಟ್ಟನ್ನು ಅದು ಜೇನು ಹುಳನ ತಿನ್ನಬೇಕಂದ್ರೆ 500 ಮೀಟರಿಂದ ಸ್ಪೀಡಾಗಿ ಬಂದು ಈ ಜೇನು ಹುಟ್ಟಿಗೆ ಏನಪ್ಪ ಅಂತಂದ್ರೆ ತಿವಿದು ಹೋಗಿ ಅಡಿಕೊಂಡು ಕುಂತು ಅಷ್ಟೆಲ್ಲ ಪ್ರಯತ್ನ ಮಾಡಿರ್ತದೆ, ಅಷ್ಟೆಲ್ಲ ಕಷ್ಟಪಟ್ಟಿರ್ತದೆ. ಮತ್ತು ಈ ಒಮ್ಮಕ್ಕಳು ಏನಪ್ಪ ಅಂದ್ರೆ ಒಂದೇ ಜೇನು ಹುಳ ಹಿಡಿದು ಅದನ್ನು ತಿನ್ಕೊಂತ ಕುಂತ್ರೆ ಏನಾಗ್ತದೆ, ಮತ್ತೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಜೇನು ಹುಳ ಹಿಡಿಬೇಕು ಅಂದ್ರೆ ಮತ್ತೆ ದೂರ ಹೋಗ್ಬೇಕು, ಮತ್ತೆ ಓಡಿ ಬರಬೇಕು, ಮತ್ತೆ ಅದನ್ನೇನಪ್ಪ ಅಂದ್ರೆ ಜೇನು ಹುಟ್ಟಿ ಎಬ್ಬಿಸ್ಬೇಕು. ಬೇಡಲ್ಲ, ಈಗ ಎದ್ದಾವು, ಈಗ ಎಷ್ಟು ಸಾಧ್ಯತೆ ಅಷ್ಟು ಟ್ಯಾಕಲ್ ಮಾಡಿ ಹಿಡಿದ್ಬಿಡು ನೋಯ್. ಸೊ ಅದಕ್ಕೇನು ಮಾಡ್ತದೆ, ಈ ಜೇನು ಹುಳ ಸಿಕ್ಕಳೆ ಆ ಜೇನು ಹುಳ ತಿನ್ನಬೇಕು ಅಂತಂದ್ರೆ ಅದಕ್ಕೆ ಮುಳ್ಳಿರ್ತದೆ, ಅದನ್ನು ತಕ್ಕೊಂತ ಕುಂದ ಅದನ್ನೇನಪ್ಪ ಅಂದ್ರೆ ಮುಳ್ಳನ್ನು ತೆಗೆದು ತಿನ್ನಬೇಕು ಅಂದರೆ ಅದಕ್ಕೆ ಕಲ್ಲಿಗೆ ತಿಕ್ಕೋ ಲೈಟಿನ ಕಂಬದ ತಂತಿಗೆ ತಿಕ್ಕೋ ಮುಳ್ಳು ತೆಗಿಬೇಕು. ಅದನ್ನು ಮಾಡ್ಕೊಂಡು ಕುಂದ್ರೆ 5-6 ನಿಮಿಷ ಹೋಗ್ಬಿಡ್ತದೆ. 5-6 ನಿಮಿಷ ಹೋಗ್ತದ್ರೆ ಅವೆಲ್ಲ ಹೊರಗೆ ಬಂದ ಜೇನು ಹುಳ ಎಲ್ಲ ಏನಪ್ಪ ಅಂತಂದ್ರೆ ಗೂಡು ಸೇರಿಬಿಡ್ತಾವೆ. ಬೇಡ, ಈಗ ಎದ್ದದೆ ನೋಡ್ಬಿಡುನು. ಅದಕ್ಕೆ ಈ ಪಕ್ಷಿ ಏನು ಮಾಡ್ತದೆ, ಈ ಅವಾಗ ಜೇನು ಹುಟ್ಟು ಎಬ್ಬಿಸಿರ್ತದಲ್ಲ, ಎಬ್ಬಿಸಿದಾಗ ಆ ಜೇನು ಹುಳ ಏನಾದ್ರು ಸಿಕ್ಕರೆ ಅದನ್ನು ಹೋಗಿ ಮುಳ್ಳಾಗಿ ಚುಚ್ಚಿ ಬರ್ತದೆ. ಮತ್ತೆ ಬರ್ತದೆ, ಮತ್ತೆ ಇಡ್ತದೆ, ಮಚ್ಚು ಇಡ್ತದೆ. ಈ ಮುಳ್ಳ ಚುಚ್ಚಿತು ಅಂದ್ರೆ ಆ ಜೇನು ಹುಳಕ್ಕೆ ಹೊಟ್ಟೆಗೆ ಚಾಕು ಹಾಕಿದಂಗೆ ಅದು ಅಲ್ಲೇ ಸತ್ತ ಬಿಡ್ತದೆ ಜೇನು ಹುಳ. ಸೊ ಹಿಂಗೆ ಒಂದು ಜೇನು ಹುಟ್ಟಿ ಎಬ್ಬಿಸಿದ್ರೆ 10-15 ಜೇನು ಹುಳನ ಹಿಂಗೆ ಮುಳ್ಳಾಗಿ ಚುಚ್ಚಿ ಯಾವಾಗ ಇವೆಲ್ಲ ಮತ್ತೆ ರೀಸೆಟ್ಲ್ ಹಾಕೋಲ್ಲ, ಆರಾಮಾಗಿ ಬಂದು ಆ ಜೇನು ಹುಳನ ಮುಳ್ಳು ತೆಗೆದು ಒಂದೊಂದು ಆರಾಮಾಗಿ ಏನಪ್ಪ ತಿಂತದೆ. ಯಾವಾಗ ಇದು ಮುಗೀತದೆ ಮತ್ತೆ ಇದೇನಪ್ಪ ಅಂದ್ರೆ ಅದೇ ಪ್ರಕ್ರಿಯೆಯನ್ನು ಅದು ಮೇನಪ್ಪ ಅಂತಂದ್ರೆ ಪ್ರತಿ ದಿವಸ ಮಾಡ್ತಾ ತನ್ನ ಆಹಾರವನ್ನು ಪಡೆಯುವಂಥ ಅದ್ಭುತ ಏನಪ್ಪ ಅಂತಂದ್ರೆ ಚಾಣಾಕ್ಷ ಕೆಲಸವನ್ನು ನೋಡಿರಿ. ಆ ಪ್ರಕೃತಿಯೊಳಗೆ ಇರುವಂಥ ಒಂದು ವ್ಯವಸ್ಥೆ ಒಳಗೆ ಹೇಗೆ ತನ್ನ ಆಹಾರ ಪಡಿಬೇಕು ಅನ್ನೋದನ್ನು ಈ ಪಕ್ಷಿ ಎಷ್ಟು ಚೆಂದ ಕಲ್ತದೆ ಅನ್ನೋದಕ್ಕೆ ಸಾಕ್ಷಿ ಯಾವುದು, ಈ ಬ್ಲೂ ಬೀಟರ್. ಇನ್ನೊಂದು ಪಕ್ಷಿ ಈ ಹುಳ ಹುಪ್ಪಡಿ ತಿನ್ನೋದರಲ್ಲಿ ಭಾಳ ಮಾಹಿರಿದೆ, ಅದ್ರ ಬಗ್ಗೆ ನಾನು ಹೇಳಲೇಬೇಕು. ಅದರ ಹೆಸರು ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅಂತ. ಈ ಪಕ್ಷಿ ಎಲ್ಲಿ ಕಂಡು ಬರ್ತದೆ ಅಂದ್ರೆ, ಈ ನೀವು ನಮ್ಮ ಈ ವೆಸ್ಟರ್ನ್ ಘಾಟ್ ನಮ್ಮ ಪಶ್ಚಿಮ ಘಟ್ಟ ಮತ್ತು ಮೊದಲು ನಮ್ಮ ಶ್ರೀಲಂಕಾ ಏನು ಡಿವೈಡ್ ಆಯ್ತಲ್ಲ, ಪಶ್ಚಿಮ ಘಟ್ಟಕ್ಕೆ ಹತ್ಕೊಂಡಿದ್ದು 100 ಲಕ್ಷಾಂತರ ವರ್ಷದಲ್ಲಿ ನಮ್ಮಿಂದ ದೂರ ಸರಿದು ಹೋಯ್ತಲ್ಲ, ಈ ಭಾಗದಲ್ಲಿ ಈ ಪಕ್ಷಿ ಕಂಡು ಬರ್ತದೆ. ಇದು ಹೆಸರೇ ಹೇಳುವಾಗೆ ನೋಡ್ರಿ, ಪ್ಯಾರಡೈಸ್ ಪ್ಯಾರಡೈಸನ್ನು ಓಡಿ ಯಾಕಂತಂದ್ರೆ ಈ ಪಕ್ಷಿಗೆ ಅದ್ಭುತವಾದ ಬಾಲ ಇದೆ. ಎರಡು ಬಣ್ಣದಲ್ಲಿ ಇವು ಕಂಡು ಬರ್ತಾವೆ. ಇದೇನು ಬಾಲ ಅದಲ್ಲ, ಬಾಲ್ದಂಡೆ ಪಕ್ಷಿ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಈ ಪಕ್ಷಿಗೆ ಇರುವಂಥ ಬಾಲ ಅದು ಹಾರ್ಲಿಕ್ಕೆ ಎಷ್ಟು ಚೆಂದ ಕಾಣ್ತದೆ, ಅದಕ್ಕೆ ಅದರ ಹೆಸರು ಸ್ವರ್ಗ ಕಂಡಂಗೆ ಏನು ಕಾಣ್ತದಲ್ಲ, ಅದಕ್ಕೆ ಅದರ ಹೆಸರು ಪ್ಯಾರಡೈಸ್ ಫ್ಲೈ ಕ್ಯಾಚರ್. ಫ್ಲೈ ಕ್ಯಾಚರ್ ಇದು ಹೆಸರನ್ನೇ ಸೂಚಿಸುವಂಥ ಏನಪ್ಪ ಅಂದರೆ, ಬೆಳಗ್ಗೆದ ತಕ್ಷಣ ಇದರ ಕೆಲಸ ಏನಪ್ಪ ಅಂದರೆ, ಏನು ಹುಳ ಹುಪ್ಪಡಿಗಳು ನಮ್ಮ ಒಂದು ಪ್ರಕೃತಿಯಲ್ಲಿ ಅಡಾಡ್ತಿರ್ತಾವಲ್ಲ, ಅವನ್ನ ಬೆನ್ನು ಹತ್ಕೊಂಡು ಈ ಪಕ್ಷಿ ಪ್ರತಿನಿತ್ಯ ಏನಪ್ಪ ಅಂತಂದ್ರೆ ಆ ಹುಳ ಹುಪ್ಪಡಿಗಳನ್ನು ತಿಂತಾ ಅಡಾಡ್ತಿರ್ತದೆ. ಎಷ್ಟು ತಿಂತದೆ, ಒಂದು ದಿವಸಕ್ಕೆ 3,000-4,000 ಚಿಕ್ಕ ಚಿಕ್ಕ ಹುಳಗಳನ್ನು ಎದು ತಿಂತದೆ. ಅಂದರೆ ಅದ್ರ ಬಾಡಿ ಏನಿದೆ ಅಲ್ಲ, ಬಾಡಿ ವೇಟು, ಆ ಬಾಡಿ ವೇಟನ್ನು 2 ಪಟ್ಟು ಈ ಪಕ್ಷಿ ಏನಪ್ಪ ಅಂತಂದ್ರೆ ಆಹಾರವನ್ನು ತಿಂತದೆ. ಅಂದರೆ ನಮ್ಮ ಪ್ರಕೃತಿಗೆ ಎಂಥ ಅದ್ಭುತ ಕೊಡುಗೆ ಕೊಡ್ತದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಧನ್ಯವಾದಗಳು.